ಆನಂದದ ಕೂಗಲಣ್ಣ, ಇದು ಸಂತೋಷದ ಕೂಗು. ಅಂತ ಏನನ್ನ ನಿನ್ನ ಬಾಳಿನಲ್ಲಿ ಅಂತಹ ಸಂತೋಷದ ಕೂಗು? ತಂಗಿ ಚಂದ್ರ, ಈ ಅಣ್ಣನ ಸಂತೋಷ ಅಷ್ಟೇ ಅಲ್ಲಮ್ಮ, ನಮ್ಮೆಲ್ಲರ ಸಂತೋಷದ ವಿಷಯ. ಸಾಗರ ಎತ್ತ ನೋಡಿದ್ರತ್ತ ಸಾಗರ ಎತ್ತ ನೋಡಿದರ ಸುತ್ತಲೂ ಬರೀ ಕತ್ತಲೆಯ ಮುಸುಕು ತುಂಬಿರುವ ನಮ್ಮ ಬಾಳಿನಲ್ಲಿ ಅಂತ ಸಂತೋಷವಾದರೂ ಏನಪ್ಪ ಏನು? ಅಣ್ಣ, ಮೊನ್ನೆ ದಿವಸ ನನ್ನ ತಂಗಿಯ ಮದುವೆ ತಿಳಿಸಿದ ಪ್ರಕಾರ ನನ್ನ ಸ್ನೇಹಿತ ಕಾರ್ತಿಕ ಶ್ರಾವಣ ಸೋಮವಾರ ದಿವಸ ಕನ್ಯಾದನ ತಂಗಿ ಚಂದ್ರನಿಗೆ ಹೂವಿಟ್ಟು ತಿಳಿಸಿದ್ದಾನೆ. ಸಂತೋಷವಾಯ್ತಪ್ಪ. ಸಂತೋಷವಾಯಿತಪ್ಪ, ತುಂಬಾ ಸಂತೋಷವಾಯಿತು. ಆದರೆ ನಿಟ್ಟುಸಿರ ಕಣ್ಣ, ಈ ವಿಷಯದಲ್ಲಿ ಸಕಲ ಗುಣಗಳಲ್ಲಿ ಸಂಪನ್ನದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿ ಕೊಟ್ಟರೆ ನನ್ನ ತಂಗಿ ಬಾಳು ಬಂಗಾಗುವುದು ಸಂದೇಹವಿಲ್ಲ, ಸಂದೇಹವಿಲ್ಲ. ಸಾಗರ ಸಾಗರ ತಂಗಿಯನ್ನು ಸಾಗರ ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಡಲು ನನಗೆ ಸಂಪೂರ್ಣ ಒಪ್ಪಿಗೆ ಇದೆಯಪ್ಪ. ಆದರೆ ನಮ್ಮ ಆಸ್ತಿ ನಮ್ಮಿಂದ ಕೈ ತಪ್ಪಿ ಹೋಗುತ್ತಿದೆಯಪ್ಪ, ನಮ್ಮಿಂದ ಕೈ ತಪ್ಪಿ ಹೋಗುತ್ತಿದೆ. ಮನ ಕೊರಗುತ್ತಿದೆಯಪ್ಪ, ಮನ ಕೊರಗುತ್ತಿದೆ. ಯಾಕಣ್ಣ, ತಂಗಿಯ ಮದುವೆಗೆ ನಮ್ಮ ಆಸ್ತಿ ಮಾಡಿದೇನಣ್ಣ. ಒಂದು ವೇಳೆ ಮಾಡಿದರು ಈ ನಿನ್ನ ತಮ್ಮಂದಿರು ಯಾವ ಕಾಲದಕ್ಕೂ ಕೇಳುವುದಿಲ್ಲ. ಯಾಕೆಂದರೆ ತಂದೆ ತಾಯಿಯ ಕಳಕೊಂಡು ಈ ನಿನ್ನ ತಮ್ಮ ತಂಗಿರನ್ನು ನಿನ್ನ ಹೃದಯದಲ್ಲಿಟ್ಟು ಜೋಪಾನ ಮಾಡಿರುವಾಗ ನಿನ್ನ ಋಣ ಎಷ್ಟು ಎತ್ತಿ ಬಂದರೂ ಸಾಲಣ್ಣ, ಸಾಲದು. ಸಾಗರ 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 ನಿಮಗೆಲ್ಲ ಹೇಳದೆ ಕೇಳಿದೆ. ಆಸ್ತಿ ಮಾರಿ ಬೀದಿ ಪಾಲು ಮಾಡಲು ಮತ್ತೆ ಈ ನನ್ನ ಮಾಯಿ ಸಾಗರ. ಹಾಗಾದ್ರೂ ಏನಾಯ್ತು ಅಂತ ಬಾಯ್ಬಿಟ್ಟಿ ಮೇಲನ್ನ. ತಂಗಿ ನಾವು ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ಆ ಬಂಡಿ ಹೊಲದಲ್ಲಿ ಆ ಕೆಟ್ಟ ಕುಲದ ನರಹಂತಕ ಫ್ಯಾಕ್ಟರಿ ಕಟ್ಟುತ್ತೇನೆ ನಿಶ್ಚಿತವಾಗಿ ನುಡಿಯುವುದಲ್ಲದೆ ನಿನ್ನೆ ನನ್ನನ್ನು ಹೊಲದಿಂದ ಕುತ್ತಿಗೆ ಕೈ ಹಾಕಿ ಅಣ್ಣ, ಕೊತ್ತಿಗೆ ಕೈ ಕೊಟ್ಟು ಹೊರತೆ ನಮ್ಮ ಆಸ್ತಿ ಸಂಜಯ ಅಂತಕ ನಮ್ಮ ಆಸ್ತಿ ನಮ್ಮ ಹೆಸರು ಇರುವಾಗ ಹೇಗೆ ಭಯಪಡ್ತೀಯ ಅಣ್ಣ? ನಾನೇನೋ ಈ ಪೊಲೀಸ್ ಕೊಟ್ಟು ವಿಚಾರಿಸುತ್ತೇನೆ. ಪೊಲೀಸ್ ಕಂಪ್ಲೇಂಟ್ ಕೊಡುವುದು ಬೇಡ ಸಾಗರ, ಬೇಡ. ನಾಳೆ ನಾನೇ ಅವರ ಮನೆಗೆ ಹೋಗಿ ವಿಚಾರ ಮಾಡಿ ಬರುತ್ತೇನೆ. ಆದರೆ ಈ ವಿಷಯವನ್ನು ಕಂಡ ಬಂಡರ ರಕ್ತವನ್ನು ಕುಡಿಯಲು ಚೆಂಡಿನಂತೆ ಆಟವಾಡಲು ಮಾತ್ರ ತಿಳಿಸಬೇಡ. ಶಿವ ಅಣ್ಣ, ತಂಗಿ ಚಂದ್ರ, ಬಾ ಶಿವ ಈಗ ಬಂದಿಯೇನಪ್ಪ? ಹೌದಣ್ಣ, ಹೀಗೆ ತಾನೇ ಬಂದೆ. ಅಣ್ಣ, ಅದೇನು ತಂಗಿ ಅಣ್ಣಂದ್ರೆ ಈ ಪ್ರಪಂಚವೇ ತೆರೆ ಕೆಳಗಾಗದಂತೆ ಮಾತನಾಡುತ್ತಿರಲ್ಲ? ಹಾಗೇನಿಲ್ಲಣ್ಣ, ಸುಮ್ಮನೆ ಮಾತನಾಡ್ತಾ ನಿಂತಿದ್ವಿ ಅಷ್ಟೇನ. ಇಲ್ಲ ತಂಗಿ ಇಲ್ಲ ತಂಗಿ ಇಲ್ಲ. ನೀ ಏನೇ ಹೇಳಿದರೂ ಈ ಅಣ್ಣ ನಂಬೋದಿಲ್ಲಮ್ಮ. ಯಾಕಂದರೆ ಇಷ್ಟು ದೊಡ್ಡವನಾದ ನಮ್ಮ ಅಣ್ಣ ಎಷ್ಟು ದೊಡ್ಡವನಾದರೂ ನನ್ನನ್ನು ವಸಂತ ಎಷ್ಟು ದೊಡ್ಡವನಾದರೂ ನಮ್ಮ ಮನೆತನ ಮೇಲೆ ಕೆಟ್ಟ ಘಟನೆ ನಡೆಸಬೇಕು. ಏನಾಯ್ತು ಎಂದು ತಮ್ಮ ಶಿವ ಅಜ್ಜ ಮುತ್ತಜ್ಜ ಕಾಲದಿಂದಲೂ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಕಾಪಾಡಿಕೊಂಡು ಬಂದ ನಮ್ಮ ಆಸ್ತಿ ನಮ್ಮಿಂದ ಕೈ ತಪ್ಪಿ ಹೋಗುತ್ತದೆಯಪ್ಪ, ನಮ್ಮಿಂದ ಕೈ ತಪ್ಪಿ. ಜೋಡು ಹುಲಿ ಅಂತ ಇನ್ನು ನಿಮ್ಮ ತಮ್ಮಂದರು ಜೀವಂತ ಇರುವಾಗ ಯವನೊಬ್ಬನ ಈ ಶಿವನ ಆಸ್ತಿಗೆ ಕೈ ಹಾಕಿರುವುದೆಂದರೆ ಚೆಚ್ಚದಿಯ ವೀರನ ಈ ನಿನ್ನ ತಮ್ಮ ಸತ್ತಂತೆ, ನಾ ಈ ನಿನ್ನ ತಮ್ಮ ಸತ್ತಂತೆ.